ದುರ್ಯೋಧನ ವಂಶವನ್ನು ನಿರ್ಮೂಲ ಮಾಡುವುದಾಗಿ ಈಗ ಇದು ಪ್ರತಿಜ್ಞೆ ಏನಾಯಿತು? ಏನೀ ಸೌಬಲ ರಾಜ ಶಕುನಿಯ ಆಶ್ವಾಸನೆಯನ್ನು ಅಲ್ಲಗಳೆಯುತ್ತಿರುವ ಅಧಮ ಮರುಳುಗಳೇ, ಏನೀ ಕೃಷಿ ಬಗೆವಕು ಹೋಗ ಕಂಟಕದ ಕರ್ಕಶಕ್ಕೇಕೆ ಪ್ರಳಯೋಗ್ನಿ ಜ್ವಾಲೆಯನ್ನೇ ಪ್ರಚೋದಿಸುವಂತ ಪ್ರಚಂಡ ಮಾರುತದ ತಾಂಡವ, ಅಖಂಡ ಭರತ ಖಂಡಕ್ಕೆ ದೂತ ವಿದ್ಯೆ ವಿಶಾರದ ಕೌಕ್ಷಿಕತೆಯ ಪ್ರವೀಣ, ಆಶ್ಚರ್ಯದ ಮಹಾನಿಪುಣ ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ, ದುರ್ಯೋಧನ ದುರ್ನೀತ ದುರ್ಜಾದ ದುರುಳ ದುರ್ಯೋಧನನೇ ಕೇಳು. ಅಂದು ನಿರಪರಾಧಿಗಳು ನನ್ನ ಗಾಂಧಾರ ವಂಶೋದ್ಧಾರಕರಾದ ನನ್ನ 99 ಮಂದಿ ಸೋದರರನ್ನು, ನನ್ನ ಜನ್ಮದಾತನನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಹಿಂಸೆಗಳನ್ನು ನೆನೆಸಿಕೊಂಡರೆ ಅಬ್ಬ ನನ್ನ ಗುಂಡಿಗೆಯೇ ನಡುಗಲಾರಂಭಿಸು, ನನ್ನ ಈ ಕೈಕಾಲುಗಳೇ ಕಂಪಿಸುತ್ತಿವೆ, ನನ್ನ ದೇಹವೇ ದಗದಗನೆ ದಗಿಸುತ್ತಿರುವುದು ಸುಯೋಧನ, ದಗದಗನೆ ದಗಿಸುತ್ತಿರುವುದು. ಭಗದಗ ನೆದ್ದಿದ ದೇಹಗಳ ಭಗದಗ ರಂಜಿದ ದೇಹದ ಗಾಳಿ ದಯಿಸುತ್ತದೆ ದೇಹಗಳ ಅರಳಿದ ದಾಹವು ಎಲ್ಲೆಲ್ಲ ಉಳಿಯುವುದಂತ ಕುರುವಂಶದರು ಅರಳಿದ ದಾಹವು ಎಲ್ಲೆಲ್ಲ ಉಳಿಯುವುದಂತ ಕುರುವಂಶದರು ದಗದಗ ನೆದ್ದಿದ ದೇಹದ ಗಾಳಿ ದೇಹಗಳ ದಯಿಸುತ್ತಿದೆ ಈ ದೇಹಗಳ ದಯಿಸುತ್ತಲಿದೆ ದೇಹಗಳ ಸೋಲಿಸಿ ನಮ್ಮನ್ನು ಕುರುಪದಿ ತಂದು ಹಸ್ತಿನವತಿಯ ಸರಬಳಗಿಟ್ಟನು, ಸಾಲಿದ ನಮ್ಮನ್ನು ಕುರುಪದಿ ತಂದು ಹಸ್ತಿನವತಿಯ ಸರಬಳಗಿಟ್ಟು ಅಣ್ಣ ತಮ್ಮಂದಿರು 100 ನಾವು ಅಣ್ಣ ತಮ್ಮಂದಿರು 100 ನಾವು ನಮ್ಮದೊಳಗಿರುವುದು ಸರಮದ ಸಾವು. ಅಣ್ಣ ತಮ್ಮಂದಿರು 100 ನಾವು ನಮ್ಮದೊಳಗಿರುವುದು ಸರಮದ ದಗದಗ ನೆದ್ದಿದ ದೇಹದ ಗಾಳಿ ದಯಿಸುತ್ತಲಿದೆ ದೇಹಗಳ ಸೋಲಿಸಿ ನಮ್ಮನ್ನು 100ರೊಬ್ಬನ ಉಳಿದಿಹನಿ ತೀರಿಸಲನ್ನು ಜರ ಕಾಲವ ಬೇಗ 100ರೊಬ್ಬನೆ ಉಳಿದಿಹನೀಗ ತೀರಿಸಲನ್ನು ಜರ ಸಾಲವ ಎಮ್ಮರವಾದುದು ಎಣ್ಣೆಯ ಸೇಡು ಎಮ್ಮರವಾದುದು ಎಣ್ಣೆಯ ಸೇಡು ಮದೋಲವನಿಸುದು ಕೌರವನಾಡೋದು ಎಮ್ಮರವಾದುದು ಎಣ್ಣೆಯ ಸೇಡು ಪ್ರಜಾಲವನಿಸುದು ಕೌರವನಾಡು ದಗದಗ ನೆದ್ದಿದ ದೇಹದ ದಯಿಸುತ್ತಲಿದೆ ದೇಹಗಳ ದುರ್ಯೋಧನ, ಅಂದು ನನ್ನ ಹತಭಾಗ್ಯ ಸಹೋದರರಿಗೆ ದಿನಕ್ಕೊಂದು ಇಡೀ ಅನ್ನ, ಒಂದು ಒಳಲ ನೀರನ್ನು ಕೊಡುತ್ತಿದ್ದೆ. ಆ ಇಡೀ ಕೂಳನ್ನೆಲ್ಲ ನನಗಿದ್ದು ತಾವೆಲ್ಲರೂ ಒಬ್ಬೊಬ್ಬರಾಗಿ ಅದರಾದರೂ ಆ ದಾರುಣ ದೃಶ್ಯವನ್ನು ನನ್ನ ಸ್ತುತಿ ಪಡದಲ್ಲಿ ಅಚ್ಚುಳಿದು ನಿರಂತರ ಬಡವಾಗ್ನಿ ಜ್ವಾಲೆಯಲ್ಲಿ ಬೆಂದು ನೊಂದು ಕೃಶವಾಗಿರುವ ಈ ನನ್ನ ದೇಹವನ್ನು ಅಣುವಾಗಿ ಛಿದ್ರವಾಗಿ ತುಂಡರಿಸಿದರು. ಮೋಸಕ್ಕೆ ಮೋಸ, ಸೇಡಿಗೆ ಸೇಡು, ಮಾತ್ಸರ್ಯದ ಹೊರತಾಗಿ
ಯಾವ ಆಸೆ ಆಕಾಂಕ್ಷೆಗಳೂ ನನ್ನಲ್ಲಿಲ್ಲ ಸುಯೋಧನ, ನನ್ನಲ್ಲಿಲ್ಲ. ದುರ್ಯೋಧನ, ನಾನು ನಿನ್ನಂತೆಯೇ 99 ಮಂದಿ ಸಹೋದರನೊಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಭವ್ಯ ರತ್ನ ಸಿಂಹಾಸನವೇ ಕುಳಿತು ಅಳಬೇಡಿ. ಆದರೆ ಆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಬರೀ ಗಾಳಿ ಗೋಪುರವಾದವು ಸುಯೋಧನ, ಬರೀ ಗಾಳಿ ಗೋಪುರವಾದವು. ಆದರೂ ಚಿಂತೆ ಇಲ್ಲ ಕೌರವೇಶ್ವರ, ನಾನು ನಿನ್ನೊಡನೆ ಸೇರಿ ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರದಿಂದಲೇ ಛೇದಿಸಬೇಕು. ಮೋಸಗಾರರನ್ನು, ಅದರಲ್ಲಿಯೂ ನಿನ್ನಂತ ಮೋಸಗಾರರನ್ನು ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಗುರಿ ಹಿರಿಯರ ನುಡಿಗಳನ್ನು ಅನುಸರಿಸಿ ಅಡಿಗಡಿಗೂ ಅಡ್ಡಗಟ್ಟಿ ಅಡ್ಡದಾರಿಗಳದು ಇನ್ನು ಮುಂದೆ ಹಸ್ತಿನಾವತಿ ರತ್ನ ಸಿಂಹಾಸನವನ್ನು ರಕ್ತದ ಗಾಡಿಯಲ್ಲಿ ಮುಳುಗಿಸಿ ರಾಜ್ಯದಲ್ಲಿ ಅಶಾಂತಿ ಎಂಬ ಬಿರುಗಾಳಿಯನ್ನು ಎಬ್ಬಿಸಿ ನನ್ನ ನಿಜರ ಆತ್ಮಕ್ಕೆ ಶಾಂತಿಯ ದರ್ಪಣವನ್ನು ಬಿಟ್ಟು ನನ್ನ ಸೇಡಿನ ಕಿಡಿಯನ್ನೇ ಆರಿಸಿಕೊಳ್ಳುವೆನು. ಇದೇ ನನ್ನ ಶಪಥ, ಇದೇ ನನ್ನ ಛಲ. ಅಳಬೇಡಿ ಅಥವಾ ಸಹೋದರರೇ, ಅಳಬೇಡಿರೋ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿರೋ ಸಹೋದರರೇ, ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿ. ದುರ್ಯೋಧನನು ಮಾಡಿದ ಮೋಸಕ್ಕೆ ಸಹೋದರರೇ, ದುರ್ಯೋಧನನು ಮಾಡಿದ ಮೋಸಕ್ಕೆ ಸಹೋದರರೇ, ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿ. ದುರ್ಯೋಧನ ಶಬ್ದವನ್ನು ಗೈದಿರುವೆನಾ, ಪುರುವಂಶವನ್ನು ನಿರ್ಮೂಲಗೊಳಿಸಲು ಶಬ್ದವನ್ನು ಗೈದಿರುವೆನಾ, ಶಬ್ದವನ್ನು ಗೈದಿರುವೆನಾ. ಎಂದನುಜರನ್ನೊಂದು ಶರಮನೊಳಗಿರಿಸಿ ದಿನಕ್ಕೊಂದು ಇಡಿಯನ್ನ ನೀನವರಿಗಿರಿಸಿ ದುರ್ಮೂರ್ಖರನ್ನು ನರಕದಲ್ಲಿ ಅವರನ್ನು ಪರಿಣಾಮಗೊಳಿಸಿ ದುರ್ಮಾರ್ಗರನ್ನು ರಣದಿ ಮರಣಗೊಳಿಸುತ್ತರದಿ ದುರ್ಮೂರ್ಖರನ್ನು ರಣದಿ ಮರಣಗೊಳಿಸುತ್ತರದಿ ಶಪಥವನ್ನು ಗೈದಿರುವೆನಾ, ಕುರುವಂಶವನ್ನು ನಿರ್ಮೂಲಗೊಳಿಸಲು ದುರ್ಯೋಧನ ಕುರುವಂಶವನ್ನು ನಿರ್ಮೂಲಗೊಳಿಸಲು ಶಪಥವನ್ನು ಗೈದಿರುವೆನಾ, ಅಟ್ಟಾಸದಿ ತುಳಿದ ವಿಷ ಸರ್ಪದಂತೆ
ಸರ್ಪದಂತೆ ಹುಟ್ಟಿಕೊಳ್ಳುವೆನವರ ರಣಾದಿನಂತೆ. ಅಡ್ಡಾಸದಿ ತುಳಿದ ವಿಷ ಸರ್ಪದಂತೆ ಹುಟ್ಟಿಕೊಳ್ಳುವೆನವರ ರಣಾದಿನಂತೆ. ವಂಚನೆಯ ಪ್ರಾಣಿ ಗುಳ್ಳನರಿಯಂತೆ ಕೌರವ, ವಂಚನೆಯ ಪ್ರಾಣಿ ಗುಳ್ಳನರಿಯಂತೆ ಸಂಚಿನಿಂದ ಕುರುಡ ಕುಸಿದೋಗುವಂತೆ. ಕೌರವ, ಸಂಚಿನಿಂದ ಕುರುಡ ಕುಸಿದೋಗುವಂತೆ ಶಬದವನ್ನು ಗೈದಿರುವೆನಾ ಜನರು ವಂಶ ದುರ್ಮೂಲಗೊಳಿಸ ಕುರುವಂಶವನ್ನು ನಿರ್ಮೂಲಗೊಳಿಸ ಶಬದವನ್ನು ಗೈದಿರುವೆನಾ ಶಬದವನ್ನು ಗೈದಿರುವೆನಾ ಶಬದವನ್ನು ಗೈದಿರುವೆನಾ. ದುರ್ಯೋಧನ, ನಿನ್ನ 99 ಸಹೋದರರನ್ನು ತಮ್ಮಂದಿರ ಚಿನ್ನ ರುಂಡಗಳಿಂದ ನರಕದಲ್ಲಿ ನಿಮ್ಮನ್ನು ನಿರಾಜಲಗೊಳಿಸುವನು. ಕೌರವೇಶ್ವರ, ಈ ಶಕುನಿಯಿಂದ ಆಗುವ ಹಿಂಸೆ ನರಕದ ಭಯಂಕರ ಹಿಂಸೆಗಿಂತಲೂ ಈ ಶಕುನಿಂದ ಆಗುವ ಹಿಂಸೆಯು ಅತಿ ಭಯಾನಕವೆನಿಸುವುದು. ತಾಯಿಯ ಕಣ್ಣೀರಿನಿಂದ ತೊಳೆದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಯಿಸುತ್ತ ನಿನಗಾಗಿ ಒಬ್ಬರು ನಿಟ್ಟುಸಿರು ಬಿಡುವರಿಲ್ಲದೆ ನರಕದ ಮಾರ್ಗವನ್ನೇ ಹಿಡಿಯುವೆ. ಯಾರಿಗೆ ಮಾವ ನರಕದ ಮಾರ್ಗ? ಮತ್ಯಾರಿಗೆ? ನಿನಗೆ. ಶಕುನಿ, ನಿನಗಲ್ಲವಯ್ಯ, ನಿನ್ನ ವೈರಿಗಳಾದ ಆ ಪಾಂಡವರಿಗೆ ಅನ್ನುವಷ್ಟರಲ್ಲಿ ಏಕಯ್ಯ ಇಷ್ಟೊಂದು ಕೋಪ ಆಕ್ರೋಶ. ಹೌದೇ ಮಾವ? ಮಾವ ಅದರಲ್ಲಿ ನೀನಿಲ್ಲಿ, ನಿನ್ನನ್ನು ಹುಡುಕಿದ್ರು ನಾನೆಲ್ಲಲ್ಲಿ. ಹೇಳು ಮಾವ, ನಾನು ಮಾಡಿದ ಕಾರ್ಯವು ಯುಕ್ತವೇ ಮಾವ? ಚಿಂತೆಯೇ ಕುರುರಾಜ. ಜಯದ್ರಥ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕಾಗೆಂದು ಸೈನ್ಯ ಸಮೇತರಾಗಿ ಹೊರಡನೆಂದು ಈ ದಿನ ದೂತನು ಸಮಾಚಾರವನ್ನು ತಂದನಲ್ಲವೇ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಸದಾಗ್ಯ ವೀರನು, ತನ್ನೆರಡು ಕೋಪಗಳಿಂದ ಇಡೀ ಸಮಸ್ತ ಸೈನ್ಯವನ್ನು ಎದುರಿಸಬಲ್ಲ ವೀರನು ಧೀರನು. ಆದರೆ ಜಾತಿಹಿಂಸೆ, ಸರಿತ ಕಲಹ ಇದು ಉಚಿತವೇ ಮಾವ? ನಾನು ದ್ವಾರಕಿಗವಾಗಿದ್ದಾಗ ಎಷ್ಟನು ಯುದ್ಧವು ಅಧರ್ಮವೆಂದು ಎಷ್ಟೋ ಇದವಾಗಿ ಹೇಳಿದನು. ನಾನು ಅವನ ಮಾತನ್ನು ಅಭಿಮಾನ ಸೂರತೆಯಿಂದ ನಿರಾಕರಿಸಿದನು. ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪ, ಪರಮ ವೈರಿ. ಅವನ ಮಾತು ಪರಿಗ್ರಹವಲ್ಲ ಸುಯೋಧನ, ಪರಿಗ್ರಹವಲ್ಲ. ಅಣ್ಣ ನಾನು ನೋಡಿ ಕೃಷ್ಣ ಗೈದ ಪರ್ಯ ಅಣ್ಣ ನಾನು ನೋಡಿ ಬಂದೆ. ವಿದುರನ ಮನೆಯಲ್ಲಿ ಅಲವನು ತಿಂಡಿಯ ವಿದುರನ ಮನೆಯಲ್ಲಿ ಅಲವನು ತಿಂಡಿಯ ಮುದ್ದೇದುವುದನ್ನು ನಾನು ನೋಡಿ ಬಂದೆ. ಅಣ್ಣ ನಾನು ನೋಡಿ ಬಂದೆ. ಕೃಷ್ಣ ಗೈದ ಪರ್ಯ ಅಣ್ಣ ನಾನು ನೋಡಿ ಬಂದೆ. ಬಲಗೈದ ಪರ್ಯ ಎಲ್ಲವನ್ನು ನಾನು ಬಲಗೈದ ಪರ್ಯ ಎಲ್ಲವನ್ನು ನಾನು ನಿಲ್ಲದಾದ ಮನವು ತಲ್ಲಣಿಪುದನ್ನ ಅಣ್ಣ ನಾನು ನೋಡಿ ಬಂದೆ. ಕೃಷ್ಣ ಗೈದ ಪರ್ಯ ಅಣ್ಣ ನಾನು ನೋಡಿ ಬಂದೆ. ಬಾ ನನ್ನ ಸಹೋದರ ಬಾ, ನಾವು ಅಮ್ಮಗಳ ಭಕ್ತಗಳನ್ನು ತಿಳಿಸುವೆ. ಆ ಕೃಷ್ಣನು ಹಸ್ತಿನಾವತಿಗೆ ಬಂದಿರೋನಂತೆ. ನಾಳೆ ದಿನ ಪ್ರಾತಃ ಕಾಲ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವನಂತೆ. ಶಾಂತಿ ಸಂಧಾನವನ್ನು ನಡೆಸುವನಂತೆ. ಏನು? ಕೃಷ್ಣನು ಹಸ್ತಿನಾವತಿಯಲ್ಲಿ? ಹೋಗು ಸಹೋದರ ಹೋಗು. ಅಗ್ರಜ ಸಂತೋಷವಂತನಾಗು. ಅಗ್ರಜ, ಆ ದರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವಂತಿಲ್ಲ. ಆಗಲೇ ರಾಜಪ್ರಸಾದವನ್ನು ದಾಟಿ ದರಿದ್ರ ದಾಸಿ ಪುತ್ರನ ವಿದುರನ ಮನೆಯನ್ನು ಆಶ್ರಯಿಸಿರುವಂತೆ. ಎಷ್ಟೊಂದು ಅವಹೇಳನ ಅಗ್ರಜ, ಎಷ್ಟೊಂದು ಅವಹೇಳನ. ಅವಹೇಳವನಲ್ಲ ಪ್ರಿಯ ಸಹೋದರ, ಅವಹೇಳವನಲ್ಲ. ಯದುಪತಿಯು ಭಕ್ತ ಪರಾಯಣನು, ಆತನಿಗೆ ವಿದುರನಂತ ಭಕ್ತರು ಮತ್ತಿನ್ನಾಡುವರು. ಈ ದಿನ ಭಕ್ತರ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ದಿನ ನಮ್ಮ ಅರಮನೆಗೆ ಬಂದೇ ಬರುವನು. ಹೋಗು ಸಹೋದರ ಹೋಗು, ಚಿಂತಿಸಬೇಡ. ಅತಿ ಸಿದ್ಧಪಡುತ್ತನಾಗು. ಅಗ್ರಜ ಮಾವ
ಎಚ್ಚರಿಕೆ ಎಚ್ಚರಿಕೆ ಅಣ್ಣ ಎಚ್ಚರಿಕೆ ಎಚ್ಚರಿಕೆ ಅಗ್ರಜ ಎಚ್ಚರಿಕೆ ಎಚ್ಚರಿಕೆ ಅಣ್ಣ ಎಚ್ಚರಿಕೆ ಎಚ್ಚರಿಕೆ ಗುರುಕುಲವೇ ವಿನಾಶವಾಗುವ ಕಾಲವು ಬಂದಿದೆ ಎಂದ ಮಗೆ ಅಗ್ರಜ ಗುರುಕುಲವೇ ವಿನಾಶವಾಗುವ ಕಾಲವು ಬಂದಿದೆ ಎಂದ ಮಗೆ ಎಚ್ಚರಿಕೆ ಎಚ್ಚರಿಕೆ ಅಣ್ಣ ಎಚ್ಚರಿಕೆ ಎಚ್ಚರಿಕೆ ಅಗ್ರಜ ನಲ್ಲೆಯರ ಗೊಲ್ಲನವರು ಅರಿಯದ ಈ ಪರಿ ದುಡುಕುವುದೇ ನಲ್ಲೆಯರ ಗೊಲ್ಲನವರು ಅರಿಯದ ಈ ಪರಿ ದುಡುಕುವುದೇ ಎಚ್ಚರಿಕೆ ಎಚ್ಚರಿಕೆ ಅಣ್ಣ ಎಚ್ಚರಿಕೆ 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 ಅಣ್ಣ ಎಚ್ಚರಿಕೆ ಎಚ್ಚರಿಕೆ ಅಗ್ರಜ ಆತಂತಿ ಕೃಷ್ಣನ ಸವಿನಡಿಗೆ ಸಮ್ಮತಿಸಿ ಸಂಧಿಗೆ ಒಪ್ಪಿಕೊಂಡಿದ್ದೆ ಆದರೆ ನಮ್ಮಗಳ ವಿನಾಶಕ್ಕೆ ನೀನೇ ಕಾರಣನಾಗುವೆ ಸಹೋದರ ನಾನೇನು ಬರುವೆನು ಹೌದು ಅಗ್ರಜ ನಾನೇನು ಬರುವೆನು ಸಹೋದರ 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 ಏನು ಈ ನನ್ನ ಸಹೋದರನ್ನು ನಾನು ಒಂದೊಂದು ಸಾರಿ ಸಮಾಧಾನ ಮಾಡಿಸಲು ಸಾಧ್ಯವಿಲ್ಲವಲ್ಲ ಮಾವ ದುರ್ಯೋಧನ ಈಗ ಕೃಷ್ಣನ ಸಂತಾನಕ್ಕೆ ಸಂಭವಿಸುವುದೇ ಅಥವಾ ಬೇಡವೇ? ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಕೌರವೇಶ್ವರ. ಆಗಿದ್ದರೆ ಈ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ದಾಸಿಪುತ್ರನ ಮುರುಕು ಜೋಪಡಿಯನ್ನಾಧರಿಸುತ್ತಿದ್ದಾನೆ. ಪ್ರಾರಂಭದಲ್ಲಿಯೇ ಸಲಿಯಸಲಾರದ ಅಪಮಾನ ಭಕ್ತಿ ವೈರ್ಯಗಳ ನೆಪದಿಂದ ಈ ವಂಚಿತನಾಗಿ ಈ ಅಪಮಾನವನ್ನು ಹೇಗೆ ಸಹಿಸುವೆ ಕೌರವೇಶ್ವರ, ಹೇಗೆ ಸಹಿಸುವೆ? ಮಾವ, ಹಾಗಾದರೆ ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷ ಬೇಕೇ? ಅವನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ಧ್ವಂಸ ಮಾಡಲೆಂದೇ ಅವತರಿಸಿರುವನು. ಯಾರು ಅವನನ್ನು ಭಗವಂತನೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡುವನು. ಶಿಶುಪಾಲ, ಜರಾಸಂಧ ನಿನಗೆ ಎಂತಹ ಆಪ್ತ ಮಿತ್ರರಾಗಿದ್ದರಯ್ಯ, ಕಾರಣವಿಲ್ಲದೆ ವಧಿಸಿದನು. ಕಂಸನನ್ನು ವಧಿಸಿ ಅರಳು ಮರಳು ಮುದುಕನಾದ ಉಗ್ರಸೇನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದ ಮೇಲೆ ಕೂಳಿಸಿ ಸಹೋದರರನ್ನು ಸುರಪಾನದಿಂದ ಪ್ರಮರ್ಥರನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡನು. ಎಂತವನಿಗೆ ಮನ್ನಣೆಗೆ ಕೌರವೇಶ್ವರ? ಹಾಗಾದರೆ ನನ್ನನ್ನು ದೋರಿಗೆ ಕಳಿಸಿದೇಕೆ? ಆ ನಂದ ಗೋಕರ್ಣ ಮನ ಭಾಗದಲ್ಲಿ ಸಹಾಯ ಬೇಡುವುದು ಇದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವೇ ಮಾವ? ಅದಕ್ಕೊಂದು ಉದ್ದೇಶವಿತ್ತು ಕೌರವೇಶ್ವರ. ಏನೋ ಉದ್ದೇಶ? ಕಾಳಿಂಗ ಸರ್ಪದ ಹಲ್ಲನ್ನು ಕಿತ್ತ ಬಳಿಕ ಅದರೊಡನೆ ಸರಸವಾಡಬಹುದಲ್ಲವೇ ಸುಯೋಧನ? ಶಕುನಿ, ಏಕಯ್ಯ, ಕೃಷ್ಣನಿಗಿಂತ ಅವನ ಯಾದವ ಸೈನ್ಯವು ಹೆಚ್ಚು ಅವಶ್ಯಕವಾಗಿತ್ತು. ಯದುಪತಿಯನ್ನು ಯಾದವ ಸೈನ್ಯದಿಂದಲೇ ನಾಶ ಮಾಡುವ ಸುಯೋಗವು ನಿನಗೆ ಹೀಗೆ ಒದಗಿ ಬಂದಿದೆ. ಕೃಷ್ಣ, ನೀನು ಬೇಡ, ನಿನ್ನ ಸೈನ್ಯವು ಮಾತ್ರ ಬೇಕೆಂದು ನಿಸ್ಸಂಕೋಚದಿಂದ ಹೇಳಬಹುದಾಗಿತ್ತು. ಆದರೆ ಅರ್ಜುನನು ಆ ಸಂಕಟದಿಂದ ನಿನ್ನನ್ನು ಉದ್ಧಾರ ಮಾಡಿದನು. ಮಾವ, ಕೃಷ್ಣನು ನೀನು ಹೇಳಿದಂತ ವಂಚಕನೇ ಇರಬಹುದು, ಆದರೆ ಆ ಪಾಂಡವರನ್ನು ಹಿಂಸಿಸಬೇಕಾದಲ್ಲ ಮಾವ? ಕೂಡದು. ಪಾಂಡವರಿಂದ ಕೃಷ್ಣನನ್ನು ಬೇರ್ಪಡಿಸಲಾಗದು, ಕೂಡದು. ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು. ನೀನು ಸಂಧಾನಕ್ಕೆ ಸಮ್ಮತಿಸಿ ಆಶಯವನ್ನು ಕೊಟ್ಟಿದ್ದೆ, ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣ. ಏಕಯ್ಯ, ಪಗಡೆ ಆಟದಲ್ಲಿ ಸೋತಾಗಲೇ ಪಾಂಡವರ ಮೇಲಿದ್ದ ಹಕ್ಕು ನಷ್ಟವಾಗಿತ್ತು. ಪುನಃ ಅದನ್ನು ಹೊಂದುವುದರೆಂದರೇನು? ಕುರುಭೂಮಿಯ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಯಾಚಲಾಂಜನೆಯಲ್ಲಿಡುವುದು ನಿನಗೆ ಉಚಿತವೇ ಕೌರವೇಶ್ವರ? ಉಚಿತವೇ? ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸೆಣಸಿ ರಾಜಲಕ್ಷ್ಮಿಯನ್ನು ವಶಪಡಿಸಿಕೊಳ್ಳಲಿ. ಮೇಲಿಂದ ಮೇಲೆ ಏಕೆ ಈ ದೈನ್ಯ ವೃತ್ತಿ? ದೇಹಿ ಎಂದು. ಸರಿಯಾಗಿ ಹೇಳಿದೆ. ಆ ಪಾಂಡವರಿಗೆ ಸೂಜಿ ಮನೆಯಷ್ಟು ಭೂಮಿಯನ್ನು ಕೊಡಲಾಗದು ಮಾವ. ಅಷ್ಟು ಮಾತ್ರವಲ್ಲ ಕೌರವೇಶ್ವರ, ಸಂಧಿಯ ನೆಪದಿಂದ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೆ ತಕ್ಕ ಪ್ರಾಯಶ್ಚಿತ ಆಗಲೇಬೇಕು. ಅದಕ್ಕೊಂದು ಉದ್ದೇಶವಿತ್ತು ಕೌರವೇಶ್ವರ. ಏನು ಮಾವ ಉದ್ದೇಶ? ಯಥ ಸಮಯ ಬಂದಾಗ ವಿಜ್ಞಾಪಿಸಿಕೊಳ್ಳುವನು.
ಮಾವ ನಿನ್ನ ಸಲಹೆ ಹೊರತಾಗಿ ಈ ದುರ್ಯೋಧನು ಯಾವ ಕಾರ್ಯವನ್ನು ಮಾಡುವುದಿಲ್ಲ, ಮಾಡಲಾಗುವುದು ಮಾವ, ಮಾಡಲಾಗದು. ಯಾರು ಎನ್ನೆದುರಿಸಬಲ್ಲವರು ಈ ಜಲದಂಕ ಮಲ್ಲನನು, ಯಾರು ಎನ್ನೆದುರಿಸಬಲ್ಲವರು? ಮಾವ ಯಾರು ಎನ್ನೆದುರಿಸಬಲ್ಲವರು ಈ ಜಲದಂಕ ಮಲ್ಲನನು, ಯಾರು ನನ್ನೆದುರಿಸಬಲ್ಲವರು? ನಡುಗಿಸಿ ಬ್ರಹ್ಮಾಂಡವನೇ ಭರತಿ ಆಳ್ವೆ ಭರತ ಕಂಡವ. ನಡುಗಿಸಿ ಬ್ರಹ್ಮಾಂಡವನೇ ಭರತಿ ಆಳ್ವೆ ಭರತ ಕಂಡವ. ಅದಮ ಭೀಮನ ಮದವನ ಮುರಿದು, ಅದಮ ಭೀಮನ ಮದವನ ಮುರಿದು ರಣದು ಪಾಪನ ಶಿರವನ್ನು ಕಡೆದು, ರಣದು ಪಾಪನ ಶಿರವನ್ನು ಕಡೆದು ಯಾರು ಎನ್ನೆದುರಿಸಬಲ್ಲವರು ಈ ಜಲದಂಕ ಮಲ್ಲನನು, ಯಾರು ಅವನಾರು ನೆನೆದುರಿಸಬಲ್ಲವರು? ನಡೆ ಕೌರವೇಶ್ವರ ನಡೆ, ಕುರುಕುಲದ ಕುನ್ನಿ ನಡೆ, ನೀನಾಗುವೆ ರಣರಂಗದಲ್ಲಿ ಬರೀ. ನನ್ನ ಸಲಹೆಯನ್ನು ಕೇಳುತ್ತಿರುವೆ ಅಲ್ಲವೇ? ಎಂದಿಗೆ ನಿನ್ನ ವಂಶದ ಬೇರನ್ನು ಕಿತ್ತೊಗೆಯುವ ತನಕ ಎಲ್ಲಿಯ ಆನಂದ, ಎಲ್ಲಿಯ ಪರಮಾನಂದ? ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ. ಆ ಕೌರವ ಕುರುಕ್ಷೇತ್ರದ ಸಂಗ್ರಾಮ, ಕುರುಕುಲ ವಂಶದ ನಿರ್ನಾಮ. ಕುರುಕ್ಷೇತ್ರದ ಸಂಗ್ರಾಮ, ಕುರುಕುಲ ವಂಶದ ನಿರ್ನಾಮ. ಪಾಂಡವರಿಗೆ ಜಯವೋ, ಆ ಕೌರವರಿಗೆ ಅಪಜಯವೋ? ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರ. ಆನಂದ ಆನಂದ ಆನಂದ. ಕೌರವ ಕೌರವ ಕುರಿಯನ್ನು ತಪ್ಪಿಸುವೆ, ಆ ಕುರಿಯನ್ನು ನಾವು ಬಲಿಕೊಡುವೆ. ಕೌರವ ಕುರಿಯನ್ನು ಕೊಂಬಿಸುವೆ, ಆ ಕುರಿಯನ್ನು ರಣದಲ್ಲಿ ಬಲಿಕೊಡುವೆ. ದರ್ಪಣ ನೀಡುವೆ ಸೋದರರೇ, ಕೌರವ ದರ್ಪಣ ನೀಡುವೆ ಸೋದರರೇ, ನೆಮ್ಮದಿ ಬಂದಿರಿ ನೀವೀಗ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ. ಆನಂದ ಆನಂದ ಆನಂದ. ಕೌರವ ಕುರಿಯನ್ನು ಕೊಂಬಿಸುವೆ, ಆ ಕುರಿಯನ್ನು ರಣದಲ್ಲಿ ಬಲಿಕೊಡುವೆ. ಕೌರವ ಕೌರವ ಕುರಿಯನ್ನು ಕೊಂಬಿಸುವೆ, ಆ ಕುರಿಯಲ್ಲಿ ಬಲಿಕೊಡುವೆ. ದರ್ಪಣ ನೀಡುವೆ ಸೋದರರೇ, ದರ್ಪಣ ನೀಡುವೆ ಸೋದರರೇ, ನೆಮ್ಮದಿ ಹೊಂದಿರಿ ನೀವೀಗ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ. ಆನಂದ ಆನಂದ ಆನಂದ. ಶಕುನಿ ಎಂಬ ಮೂರಕ್ಷರದ ಅರ್ಥ ತಿಳಿಯದ ಮೂಡನೆ ಕೇಳು. ಶಾ ಎಂದರೆ ಶಕ್ತಿ ಪ್ರಧಾನರಾದ, ಕು ಎಂದರೆ ಈ ನಿನ್ನ ಕುರುಕುಲವನ್ನು, ನೀ ಎಂದರೆ ನಿನ್ನಿಂದಲೇ ನಿರ್ನಾಮ ಮಾಡುವವನೇ ಈ ಸೌಬಲ ರಾಜ ಶಕುನಿ. ಶಕುನಿಯಿಂದ ಕುರುವಂಶ ನಿರ್ನಾಮ. ದುರ್ಯೋಧನ, ನನ್ನನ್ನು ನಿನ್ನ ಹಿತೈಷಿ ಎಂದು ತಿಳಿದಿರುವೆ ಏನೋ ಮೂಡ. ನಾನೆಂದಿಗೆ
ನಾನೆಂದಿಗೆ ನಿಮ್ಮಪ್ಪನ ಮನೆಗೆ ಕಾಲಿಟ್ಟನು ಅಂದಿಗೆ ಅದು ಕಾಗಿ ಒಟ್ಟ ಗೂಡಾಯಿತು, ಮಾರಿ ಒಟ್ಟ ಬೀಡಾಯಿತು. ನಿನ್ನ ಮಡದಿಯಾದ ಭಾನುಮತಿ ಮಂಡಕ್ಕೆ ಮಂಡೆ ಆಗುವುದನ್ನು ನನ್ನ ಈ ಕಣ್ಣುಗಳಿಂದ ನೋಡುವೆನೋ. ಅಂದಿಗೆ ನನ್ನ ಮನಸ್ಸಿಗೆ ಶಾಂತಿ, ನೆಮ್ಮದಿ. ಎಲ್ಲವೋ ಸುಯೋಧನ, ಅಧಿಕಾರವಿದೆ ಎಂದು ದರ್ಪದಿಂದ ಮೆರೆಯುತ್ತಿರುವೇನ ಮೂಡ. ಅಧಿಕಾರ ಮರದಿಂದ ಕೊಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ದುರ್ಯೋಧನ, ಅಧಿಕಾರ ಮದದಿಂದ ಕೊಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅತಿಹಾಸೆ ತುಂಬಿಹುದು ನಿನ್ನ ಮನದಲ್ಲಿ ಕೌರವ, ಅತಿಹಾಸೆ ತುಂಬಿಹುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವು ನನ್ನ ಮನದಲ್ಲಿ. ಕೌರವ, ನಿನ್ನ ಕುಲನಾಶ ಗೈಯು ನನ್ನ ಮನದಲ್ಲಿ. ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು, ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು. ನಮ್ಮಿಬ್ಬರನ್ನು ಸೃಷ್ಟಿ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರ ಮದದಿಂದ ಕೊಂಚ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡು, ದ್ರೋಹಿ ನಾನು ನೋಡುವೆ. ಕೌರವ, ಶೂರಧನವ ಹಿಡಿದು ನಿನ್ನ ವೀರ ಪಾರ್ಥನು. ಕೌರವ, ಶೂರಧನವ ಹಿಡಿದು ನಿನ್ನ ವೀರ ಪಾರ್ಥನು ಅನ್ಯಾಯವಾಗಿ ಪ್ರಾಣ ಬಿಡು ಸೋತ ಕರ್ಣನು. ಅಯ್ಯೋ ಪಾಪ ಕರ್ಣ, ಅಧಿಕಾರ ಶೂರತನವ ಹಿಡಿದು ನಿನ್ನ ವೀರ ಪಾರ್ಥನು ಅನ್ಯಾಯವಾಗಿ ಪ್ರಾಣ ಬಿಡು ಸೋತ ಕರ್ಣನು. ಸಿಡಿದದ್ದು ನಿಲ್ಲುವನು ಭೀಮಸೇನನು. ಕೌರವ, ಸಿಡಿದದ್ದು ನಿಲ್ಲುವನು ಭೀಮಸೇನನು, ತನ್ನ ಗದೆಯಿಂದ ನಿನ್ನ ತೊಡೆಯ ಕೊಟ್ಟು ಕೊಲ್ಲನು. ಕೌರವ, ತನ್ನ ಗದೆಯಿಂದ ನಿನ್ನ ತೊಡೆ ಕೊಟ್ಟು ಕೊಲ್ವನು. ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು. ಕೌರವ, ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು. ನಮ್ಮಿಬ್ಬರನ್ನು ಸೃಷ್ಟಿಸಿ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರ ಮದದಿಂದ ಕೊಟ್ಟು ಮೆರೆಯುವೆ, ಆ ಭೀಮನಿಗೆ ಬಲಿಯ ನಾನು ನೋಡು, ನಿಜ ನಾನು ನೋಡು, ದ್ರೋಹಿ ನಾನು ನೋಡುವೆ. ಪ್ರಿಯತಮ ಕರುಣೆಯ ತೋರೆಯ, ಕರುಣೆಯ ತೋರೆಯ, ಸನಿಹಕ್ಕೆ ಬಾರೆಯ, ತೀರಿಸಿ ಬಯಕೆಯ, ಜೀವವ ಉಳಿಸೆಯ. ಪ್ರಿಯತಮ, ಓ ಪ್ರಿಯತಮ, ಓ ಪ್ರಿಯತಮ.
ನಡುಗಲಿ ನಡುಗುತ್ತ ಚಳಿಯಲಿ ಬೆದರುತ್ತ ಭಯದಲ್ಲಿ ಬೆವರುತ್ತ ಚಳಿಯಲಿ ವಿರಹದ ಗುರಿಯಲಿ ಬೆಂದೆನು ಮನದಲ್ಲಿ ನನ್ನಿದೆ ತಳಮಳ ಯಾರಿಗೆ ಹೇಳಲಿ ನನ್ನಿದೆ ತಳಮಳ ಯಾರಿಗೆ ಹೇಳಲಿ ಪ್ರಿಯತಮ ಓ ಪ್ರಿಯತಮ ಓ ಪ್ರಿಯತಮ ಓ ಪ್ರಿಯತಮೇ ಓ ಪ್ರಿಯತಮೇ ಕರುಣೆಯ ತೋರೆಯ ಸನಿಹಕ್ಕೆ ಬಾರೆಯ ಇರಿಸು ಬಯಕೆಯ ಜೀವವ ಉಳಿಸೆಯ ಪ್ರಿಯ ಪ್ರಿಯತಮೇ ಓ ಪ್ರಿಯತಮೇ ಬಾನೋ ಸ್ವಾಮಿ ನೋಡಿದ ಕ್ಷಣದಲ್ಲಿ ನಿಂತೆ ನೀ ಕಣ್ಣಲ್ಲಿ ಬಾನೋ ಸ್ವಾಮಿ ನೋಡಿದ ಕ್ಷಣದಲ್ಲಿ ನಿಂತೆ ನೀ ಕಣ್ಣಲ್ಲಿ ಆಸೆಯ ಹೂಗಳ ಚೆಲ್ಲಿದೆ ಮನದಲ್ಲಿ ಬಾನೋ ಆಸೆಯ ಹೂಗಳ ಚೆಲ್ಲಿದೆ ಮನದಲ್ಲಿ ಪ್ರಾಣೇಶ್ವರ ಹೃದಯದ ವೀಣೆಯ ತಂತಿಯ ಮೀಟುತ್ತ ಬಾನೋ ಹೃದಯದ ವೀಣೆಯ ತಂತಿಯ ಮೀಟುತ್ತ ಹೃದಯದ ಗೀತೆಯ ಹೃದಯದ ಗೀತೆಯ ಆಡಿದೆ ಕಿವಿಯಲ್ಲಿ ನನ್ನೆದೆ ತಳಮಳ ಯಾರಿಗೆ ಹೇಳಲಿ ನನ್ನೆದೆ ತಳಮಳ ಯಾರಿಗೆ ಹೇಳಲಿ ಪ್ರಿಯತಮೇ ಓ ಪ್ರಿಯತಮೇ ಓ ಪ್ರಿಯತಮೇ ಓ ಪ್ರಿಯತಮ ಬಾನೋ ಓ ಪ್ರಿಯತಮೇ ಓ ಪ್ರಿಯತಮೇ ಆಹಾ ಎಂತ ಸೌಂದರ್ಯ ಸಾರ ಹಣೆಯಲ್ಲಿ ಮಿಣುಗುತ್ತಿರುವ ಕುಂಕುಮದ ಬಟ್ಟು ಕೊರಳಲ್ಲಿ ಹರಿದಾಡ್ತಿರುವ ಕಡಿಮನೆ ಸರಮಾಲೆಯನ್ನು ಕಂಡ ಕಂಪನ ಮತ್ತೊಂದೆಡೆ ಆ ಪುಂಡ ಪಾಂಡು ರಕ್ತ ಸಮಯದಲ್ಲಿ ಈ ಜಾಡಿ ವಿಜಯ ಸಾಧಿಸಬೇಕೆಂಬ ಹಂಬಲ ಏನು ನಾನೇ ನನ್ನ ಕೈಯಾರ ಕಟ್ಟಿದ ಮಾಂಗಲ್ಯವನ್ನು ಕಿತ್ತೆಸಬೇಕೆಂದು ಹಂಬಲವೇ ಛೇ ಬಾನು ಸ್ವಾಮಿ ಈ ದಿನ ಮೌನವಾಗಿರಲು ಕಾರಣವೇನು ಬಾನು ಪ್ರಿಯ ಪ್ರಿಯ ನೀವೇ ಹೌದು ಪ್ರಿಯೆ ನಾನೇ ಕೆಚ್ಚದ ವೀರ ಕಟ್ಟಾಳು ಈ ಕೌರವೇಶ್ವರನಾದ ನಾನೇ ಪ್ರಿಯೆ ಸ್ವಾಮಿ ಬಾನು ಏತಕ್ಕೆ ಭಯಪಡುವೆ ಕುರುವೀರನವರ ಸತಿಯೇ ಏತಕ್ಕೆ ಭಯಪಡುವೆ ಕುರುವೀರನವರ ಸತಿಯೇ ಬಾನು
ಈ ತರಲಿ ಎದರುತ್ತಲೇ ಈ ತರಲಿ ಎದರುತ್ತಲೇ ಗಾಬರಿಯೇ ಕಾದೆ ಏತಕ್ಕೆ ಭಯಪಡುವೆ ಕುರುವೀರನವರ ಸತಿಯೇ ಕುರುವೀರ ವಿಜಯ ಸಾಧಿಸದ ಬಿಡನ್ ಕೇಳನ್ನ ಮಾತರ ಮನೆ ಬಾನೋ ಕುರುವೀರ ವಿಜಯ ಸಾಧಿಸದ ಬಿಡನು ಕೇಳನ್ನ ಮಾತರ ಮನೆ ಈ ಮೌನವೇಕೆ ಅನ್ನದು ಈಕೆನ ಮುಖವ ನೋಡಿ ರಮಣೆ ಏಕೆನ ಮುಖವ ನೋಡಿ ರಮಣೆ ಏತಕ್ಕೆ ಭಯಪಡುವೆ ಕುರುವೀರನವರ ಸತಿಯೇ ಈ ತರಲಿ ಎದರುತ್ತಲೇ ಗಾಬರಿಯೇ ಕಾದೆ ಏತಕ್ಕೆ ಭಯಪಡುವೆ ಕುರುವೀರನವರ ಸತಿಯೇ ಬಾನು ಎಂತ ಉಚ್ಚಾಳೆ ನೀನು ಅಖಂಡ ಬಾನು ಅದು ಎಂತ ಭಯವೇ ಅದು ಬೇಗ ತಿಳಿಸುವಂತಳಾಗು ಸ್ವಾಮಿ ನನಗೇಕೋ ತುಂಬಾ ಭಯವಾಗುತ್ತಿರುವುದು ಸ್ವಾಮಿ. ಏನು ಈ ಕಿಚ್ಚದ ವೀರ ಕಟ್ಟಾಳು ಈ ಕೌರವೇಶ್ವರ ವರಪತ್ಯಾದ ಈ ಭಾನುಮತಿಗೆ ಭಯವೇ ಅಂಜಿಕೆ ಹೆದರಿಕೆ ಹೌದು ಸ್ವಾಮಿ. ಕೇಳು ಭಯಕ್ಕೆ ಭಯ ಹುಟ್ಟಿಸಬಲ್ಲ ಅಂಜಿಕೆಯಲ್ಲಿ ನಂದಿಸಬಲ್ಲ ಹೆಸರನ್ನೇ ಹೆಸರಂತ ಮಾಡಬಲ್ಲ ಈ ಚಂದ್ರಕುಲ ಕೌರವೇಶ್ವರ ಈ ಭಾನುಮತಿಗೆ ಭಯವೇ ಎಂತಹ ಭಯವೇ ಅದು ಬೇಗ ತಿಳಿಸುವಂತಳಾಗು. ಪ್ರಾಣೇಶ್ವರ ನಾನೊಂದು ಭಯಂಕರವಾದ ಕನಸನ್ನು ಕಂಡಿನಿ ಸ್ವಾಮಿ, ಅದಕ್ಕಾಗಿ ನನಗೆ ಭಯವಾಗುತ್ತಿರುವುದು ದೇವ. ಎಂತಹ ಕನಸು ಬಾನು ಬೇಗ ತಿಳಿಸುವಂತಳಾಗು. ಸ್ವಾಮಿ ಒಂದು ನಿರ್ಜನವಾದ ಪ್ರದೇಶದಲ್ಲಿ ಒಂದು ಭಯಂಕರವಾದ ಹುತ್ತವಿತ್ತು. ಆ ಹುತ್ತದಲ್ಲಿ ಸಾವಿರಾರು ಘಟ ಸರ್ಪಗಳ ಮರಿಗಳು ವಾಸವಾಗಿದ್ದವು. ಎಲ್ಲಿಂದಲೋ ಬಂದ ಗರುಡ ಪಕ್ಷಿಯು ಆ ಮರಿಗಳನ್ನು ಕೊಂದು ತಿಂದಿತು. ಆ ನಂತರ ಹಾರಿ ಹೋಯಿತು. ಅದನ್ನು ನೋಡಿದ ನಾನು ಭಯಂಕರವಾಗಿ ಚೀರಿದೆನು ದೇವ. ಆ ನಂತರ ಆ ಪಕ್ಷಿಯು ನನ್ನ ಬಳಿಗೆ ಬಂದು ಇದರ ಗತಿ ನಿನಗಾಗುವುದೆಂದು ಹೇಳಿ ಹಾರಿ ಹೋಯಿತು ಸ್ವಾಮಿ. ಅದಕ್ಕಾಗಿ ನನಗೆ ತುಂಬಾ ಭಯವಾಗುತ್ತಿರುವುದು. ಎಂತಹ ಉಚ್ಚರಣೆ ನೀನು! ಅರ್ಥ ಭರತ ಖಂಡಕ್ಕೆ ಚಕ್ರ ಶರಿಸಿದ ಈ ವಜ್ರ ಬಾಹುಗಳ ಮುಂದೆ ಆ 7 ಪಾಂಡವರು ಎಷ್ಟು ಮಾತ್ರದವರು ಬಾನು. ಹಣ ದುರಂತರಾದ ಭೀಷ್ಮ, ದ್ರೋಣ, ಕರ್ಣ, ಶಕುನಿ, ದುಶ್ಯಾಸನ, ಅದು ಅಲ್ಲದೆ 99 ಮಂದಿ ಮೈದರನ್ನು ಪಡೆದ ಈ ಭಾನುಮತಿಗೆ ಭಯವೇ ಅಂಜಿಕೆಯೇ ಹೆದರಿಕೆಯೇ ಛೇ ಉಚ್ಚಳೆ ಎಂತ ಭಯವೇ ಅದು. ಸ್ವಾಮಿ ನನಗಾಗಿ ಭಯವಿಲ್ಲ, ನನ್ನ ಮಾಂಗಲ್ಯದ ಉಳಿವಿಗಾಗಿ ಭಯವಾಗುತ್ತಿರುವುದು ಸ್ವಾಮಿ. ಹೇಳು ಬಾನು ಅದೆಂತ ಭಯವು ಹೇಳುವಂತಳಾಗು. ಬಾನು ಈ ದಿನವೇ ಈ ನಮ್ಮ ರಾಜ್ಯ ಅರಮನೆ ರಥ ಪುರೋಹಿತನ ಕರೆಸಿ ಯಜ್ಞ ಆಧಾರಗಳನ್ನು ಮಾಡಿಸಿವೆ. ಈಗ ನಿನಗೆ ಸಂತೋಷವೇ ಬಾನು? ಹೌದು ಸ್ವಾಮಿ, ನಿಮ್ಮ ಇಷ್ಟದಂತೆಯೇ ಆಗಬಹುದು. ಹಾಗಾದರೆ ಇಂಥ ಸಂತೋಷದ ಸಮಯದಲ್ಲಿ ದೇವ ಬಾನು ಮಂದಾರವೂವೆ ಬಾ ಸಿಂಧೂರ ರಾಣಿ ಬಾ ನೀನೆಂದ ಪ್ರೇಮದ ಸುಮರಾಣಿ ನನ್ನೊಡನೆ ಓಡಿ ಬಾ ನನ್ನೊಡನೆ ಓಡಿ ಬಾ. ನಾನು ಮಂದಾರವೂವೆ ಬಾ ಸಿಂಧೂರ ರಾಣಿ ಬಾ ನೀನೆನ್ನ ಪ್ರೇಮದ ಸುಮರಾಣಿ ನನ್ನೊಡನೆ ಓಡಿ ಬಾ ನನ್ನೊಡನೆ ಓಡಿ ಬಾ. ಬನೋ
ನಿನ್ನ ಕಮಲಗಳು ಒಂಬುರುಳಿ ತುಂಬಿಗಳು ನಾಸಿಕವು ಸಂಪಿಗೆಯೋ ನೀ ನಗಲು ಬಣವೋ ಅನೋ ಅನೋ ಈ ನಿನ್ನ ಕಮಲಗಳು ಒಂಬುರುಳಿ ತುಂಬಿಗಳು ನಾಸಿಕವು ಸಂಪಿಗೆಯೋ ನೀ ನಗಲು ಬಣವೋ ಶೃಂಗಾರ ರಾಣಿ ನಿನ್ನ ಅಂದವನ ವಂದಿಸು ಚಂದ ಶೃಂಗಾರ ರಾಣಿ ನಿನ್ನ ಅಂದವನ ವಂದಿಸು ಚಂದ ನಿನ್ನಂದಕ್ಕೆ ಸೋತೆನು ಸೋತೆ ನಾನು ನಿನ್ನಂದಕ್ಕೆ ಸೋತೆನು ಸೋತೆ ನಾನು ದಾರವೂವೆ ಬಾ ಸಿಂಧೂರ ರಾಣಿ ಬಾ ನೀನೆನ್ನ ಪ್ರೇಮದ ಸುಮರಾಣಿ ನನ್ನೊಡನೆ ಓಡಿ ಬಾ ನನ್ನೊಡನೆ ಓಡಿ ಬಾ ನಾನು ನಿನ್ನಂತರಂಗವ ನಾನೇನು ಬಲ್ಲೆನು ನಿಜ ಏಳು ದೇವಿಯೇ ನನ್ನಲವು ಬೇಡೆನು ನಿನ್ನಂತರಂಗವ ನಾನೇನು ಬಲ್ಲೆನು ನಿಜ ಏಳು ದೇವಿಯೇ ನನ್ನಲವು ಬೇಡೆನು ಬಾ ನನ್ನ ಪ್ರೇಮ ತರಸಿ ತೋಟು ನನ್ನನ್ನು ಬಳಸಿ ಬಾ ನನ್ನ ಪ್ರೇಮ ತರಸಿ ತೋಳಿನ್ನು ನನ್ನನ್ನು ಬಳಸಿ ನಿನ್ನಂದಕ್ಕೆ ಸೋತೆನು ಸೋತೆ ನಾನು ನಿನ್ನಂದಕ್ಕೆ ಸೋತೆನು ಸೋತೆ ನಾನು ಮಂದಾರವೂವೆ ಬಾ ಸಿಂಧೂರ ರಾಣಿ ಬಾ ನೀನೆನ್ನ ಪ್ರೇಮದ ಸುರಾಣಿ ನನ್ನೊಡನೆ ಓಡಿ ಬಾ ನನ್ನೊಡನೆ ಓಡಿ ಬಾ ಬಂದಿರಲು ಅಂದದಲ್ಲಿ ನಿಂತಿಹ ಸಿಂಗಾರಿ ಓ ಪ್ರೇಮದ ಪೂಜಾರಿ ಓ ಚೆಲುವಾ
ಸ್ವಾಮಿ. ವಸುದೇವ ಸುತನೆ ಹೇ ಮುಕುಂದ ವಸುದೇವ ಸುತನೆ ಹೇ ಮುಕುಂದ ನಿನ್ನ ನಾಮವ ನೆನೆಯುವುದು ಮನಗಾನಂದ ನಿನ್ನ ನಾಮವ ನೆನೆಯುವುದು ಮನಗಾನಂದ ವಸುದೇವ ಸುತನೆ ಹೇ ಮುಕುಂದ ದೇವಕಿ ಸುತನೆ ಕೃಷ್ಣ ಕೃಷ್ಣ ದೇವಕಿ ದೇವಕಿ ಸುತನೆ ದುಷ್ಟ ವಿನಾಶನೆ ದೇವಕಿ ಸುತನೆ ದುಷ್ಟ ವಿನಾಶನೆ ಅಖಿಲಾಂಡೇಶ್ವರ ಆನಂದ ರೂಪ ಅಖಿಲಾಂಡೇಶ್ವರ ಆನಂದ ರೂಪ ದಾಸ ದಾಸರುಳು ಮುಕ್ತಿ ಪ್ರದಾತ ದಾಸ ದಾಸರುಳು ಮುಕ್ತಿ ಪ್ರತಾತ ವಸುದೇವ ಸುತನೆ ಹೇ ಮುಕುಂದ ನಿನ್ನ ನಾಮವ ನೆನೆಯುವುದು ಮನಗಾನಂದ ನಿನ್ನ ನಾಮವ ನೆನೆಯುವುದು ಮನಗಾನಂದ ವಸುದೇವ ಸುತನೆ ಹೇ ಮುಕುಂದ ನಾರಾಯಣ ನರಸಿಂಹಾವತಾರನೆ ಮುರಹರಿ ಮಾಧವನೇ ನಾರಾಯಣ ನರಸಿಂಹಾವತಾರನೆ ಮುರಹರಿ ಮಾಧವನೇ ಪ್ರಹ್ಲಾದನ ಮೊರೆ ಕೇಳಿದಾಕ್ಷಣ ಅಭಯವನೆದ್ದವನೇ ಮಾತೆ ಸಹೋದರ ಕಂಸನ ನಾಶವಾಗೈದವನೇ ವಿನಾಶವಾಗೈದವನೇ ಶಿಶುಪಾಲ ದಾನವರ ಲೀಲ ಮಾತ್ರದಿ ಪ್ರಾಣವ ಕಳೆದವನೇ ಶಿಶುಪಾಲ ದಾನವರ ಲೀಲ ಮಾತ್ರದಿ ಪ್ರಾಣವ ಕಳೆದವನೇ ವಸುದೇವ ಸುತನೆ ಹೇ ಮುಕುಂದ ನಿನ್ನ ನಾಮವ ನೆನೆಯುವುದು ಮನಗಾನಂದ ನಿನ್ನ ನಾಮವ ನೆನೆಯುವುದು ಮನಗಾನಂದ ವಸುದೇವ ಸುತನೆ ಹೇ ಮುಕುಂದ ಹೇ ಮುಕುಂದ ಹೇ ಮುಕುಂದ ಕಾಣಲು ನಿನ್ನ ಸಿರಿಪಾದವನ ಕೃಷ್ಣ ಕೃಷ್ಣ ಕಾಣಲು ನಿನ್ನ ಸಿರಿಪಾದವನ ಪ್ರಾಣದಿಂದುಳಿದು ಕಾದಿಹನಯ್ಯ ಪ್ರಾಣದಿಂದುಳಿದು ಕಾದಿಹನಯ್ಯ ಎಂದಿಗೆ ದರುಶನ ನೀಡುವೆ ತಂದೆ ಎಂದಿಗೆ ದರುಶನ ನೀಡುವೆ ತಂದೆ ವಸುದೇವ ಸುತನೆ ಹೇ ಮುಕುಂದ
ಮುಕುಂದ ನಿನ್ನ ನಾಮವ ನೆನೆಯುವುದು ಮನಕಾನಂದ ನಿನ್ನ ನಾಮವ ನೆನೆಯುವುದು ಮನಕಾನಂದ ವಸುದೇವ ಸುತನೇ ಹೇ ಮುಕುಂದ ಹೇ ಮುಕುಂದ ಹೇ ಮುಕುಂದ. ಲೀಲಾಮಯನಾದ ಪರಮಾತ್ಮನು ಎಂದಿಗೆ ನನ್ನ ತಲೆಯ ಮೇಲೆ ತನ್ನ ಹವೆಯ ಹಸ್ತವನ್ನಿಟ್ಟು ಕಾಪಾಡುವನ್ನೋ ಕಾಣಿನಲ್ಲ. ಯಾವ ಮಹಿಮಾ ಪುರುಷನನ್ನು ನೋಡಲು ಯೋಗಿಗಳು ಹಗಲಿರುಳು ತಪಸ್ಸನ್ನು ಮಾಡಿ ಬಳಲುತ್ತಿರುವರು, ಆ ಮಂಗಳ ಸ್ವರೂಪವು ನನ್ನ ಹೃದಯ ಮಧ್ಯದಲ್ಲಿ ನೆಲೆಗೊಂಡಿರುವುದು. ಸಕಲ ಜೀವಿಗಳಿಗೂ ಆಧಾರಭೂತನು, ಸಮಸ್ತ ಕರ್ತೃನು, ಕರುಣಾನಿಧಿಯೂ ಆದ ಶ್ರೀಕೃಷ್ಣ ಪರಮಾತ್ಮನು ದುರ್ಯೋಧನನ ಬಳಿಗೆ ದೂತನಂತೆ ಬರುತ್ತಿರುವಾಗ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೆ. ಪರಮಾತ್ಮ, ಹಲವು ದಿನಗಳಿಂದ ಗೋಮಾತೆಯ ಕ್ಷೀರದಿಂದಲೇ ಪ್ರಾಣವನ್ನು ಉಳಿಸಿಕೊಂಡಿರುವೆನು. ಈಗಲೂ ಸಹ ಕ್ಷೀರವನ್ನು ನಿಮಗೆ ಅರ್ಪಿಸಿ ನಾನು ಸೇವಿಸುವೆನು. ಇದು ನಿಮಗೆ ಅರ್ಪಿತವಾಗಲಿ. ಕೃಷ್ಣ ಮುಕುಂದ ಮಧುಸೂದನ ಮುರಹರಿ ಕೃಷ್ಣ ಪರಮಾತ್ಮ. ಮೊರೆ ಕೇಳಿ ನೀ ಬಾರೆಯ ಮುರಾಹರಿ ಭಕ್ತನ ಮೊರೆ ಆಲಿಸೈ. ಮೊರೆ ಕೇಳಿ ನೀ ಬಾರೆಯ ಮೊರೆ ಕೇಳಿ ನೀ ಬಾರೆಯ ಮುರಾಹರಿ ಭಕ್ತನ ಮೊರೆ ಆಲಿಸೈ. ಶೌರಿ ಮೊರೆ ಕೇಳಿ ನೀ ಬಾರೆಯ ರುಕ್ಮಿಣಿ ಲೋಲ ವಾರಿ ಜಮಾಲ ರುಕ್ಮಿಣಿ ಲೋಲ ವಾರಿ ಜಮಾಲ ವರಗುಣಶೀಲ ವಸುದೇವ ಪಾಲ. ವರಗುಣಶೀಲ ವಸುದೇವ ಪಾಲ ಬಣ್ಣಿಸಲಹುದೇ ನಿನ್ನಯ ಜಾಲ. ಕೃಷ್ಣ ಕೃಷ್ಣ ಬಣ್ಣಿಸಲಹುದೇ ನಿನ್ನಯ ಜಾಲ. ನೀರಜಲೋಚನ ದರ್ಶನ ನೀತಾರ ನೀರಜಲೋಚನ ದರ್ಶನ ನೀತಾರ. ಮೊರೆ ಕೇಳಿ ನೀ ಬಾರೆಯ ಮುರಾಹರಿ ಭಕ್ತನ ಮೊರೆ ಆಲಿಸೈ. ಶೌರಿ ಮೊರೆ ಕೇಳಿ ನೀ ಬಾರೆಯ ಮೊರೆ ಕೇಳಿ ನೀ ಬಾರೆಯ ಎನ್ನ ಮೊರೆ ಕೇಳಿ ನೀ ಬಾರೆಯ ಎನ್ನ ಮೊರೆ ಕೇಳಿ ನೀ ಬಾರೆಯ. ವಿದುರ, ಪರಮಾತ್ಮ,
ಬಂದೆಯ ತಂದೆ ಬಂದೆಯ, ಬಡವನಾದ ನನ್ನ ಮನೆಗೆ ಬಂದೆಯ, ಬಡವನೆಂದು ತಿರಸ್ಕರಿಸದೆ ನನ್ನ ಮನೆಗೆ ಬಂದೆಯ. ಜಗದ ಜೀವನದಾತನು ನೀನೇ ಪರಮಾತ್ಮ. ಹಾಡಿಸಿ ಕುಣಿಸಿ ಮಾಯೆಯಾರಿಸಿ, ಹಾಡಿಸಿ ಕುಣಿಸಿ ಮಾಯೆಯಾರಿಸಿ, ಮನ ಮಿಡಿಯುವ ಮೋಹನ ರೂಪ ದೇವ ಜಗದ. ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ, ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ, ಬಲ್ಲವರ್ಯಾರು ಜಗದ ಜೀವದೊಳು, ಬಲ್ಲವರ್ಯಾರು ಜಗದ ಜೀವದೊಳು, ಪವಣಗೆ ಸಿಲುಕಿದ ಭ್ರಾಂತಿಯ ಮನುಜರ ಪರಮಾತ್ಮ. ಭವಣಗೆ ಸಿಲುಕಿದ ಭ್ರಾಂತಿಯ ಮನುಜರ ಪವರೋಗ ವೈದ್ಯ ಶ್ರೀಹರಿತಾನೆ ಜಗದ ಜೀವನದ ತನು ನೀನೆ. ಆಡಿಸಿ ಕುಣಿಸಿ ಮಾಯೆಯ ಹರಿಸಿ, ಆಡಿಸಿ ಕುಣಿಸಿ ಮಾಯೆಯ ಹರಿಸಿ, ಮನ ಮಿಡಿಯುವ ಮೋಹನ ರೂಪ ದೇವ ಜಗದ ಜೀವನದ ತನು ನೀನೆ. ಜನರ ಜೀವಾತ್ಮನು ನೀನೇ. ದೇವ ಪರಮಾತ್ಮ ನಿನಗೆ ಅನಂತ ಅನಂತ ಧನ್ಯವಾದಗಳು. ವಿದುರ ಪರಮಾತ್ಮ ನಿನ್ನ ಕೊಂಡಾಟವೂ ಆಗಿರಲಿ. ಭಕ್ತ ಶಿರೋಮಣಿ ಕೇಳನ್ನ, ಪೊದವಿಯೋ ಭಕ್ತ ಶಿರೋಮಣಿ ಕೇಳನ್ನ, ಬಲ್ಲೆ ನಿನ್ನಯ್ಯ ಮನವಾ ಪರಮಾತ್ಮ ಬಲ್ಲೆ ನಿನ್ನಯ್ಯ ಮನವಾ. ಪರಮಾತ್ಮ ವಿದುರ ಪರಮಾತ್ಮ ಭಕ್ತಿಯ ಪಾದವು ಚಿತ್ತವನರಿಸಿದೆ. ವಿದುರ ಪರಮಾತ್ಮ ಭಕ್ತಿಯ ಪಾದವು ಚಿತ್ತವನರಿಸಿದೆ. ಎತ್ತ ಪುಡರು ಮನ ಇತ್ತಲೆ ಬರ್ಪುದು. ಎತ್ತ ಪುಡರು ಮನ ಇತ್ತಲೆ ಬರ್ಪುದು. ಸತ್ತನೆಂದೆರಿಸಿದ ಸತ್ತನೆಂದೆರಿಸಿದ ಮತ್ತ ಸುಯೋಧನ. ಸತ್ತನೆಂದೆರಿಸಿದ ಮತ್ತ ಸುಯೋಧನ, ನಿನಗಿಂತ ಉತ್ತಮರಿರುವರೆ. ಭಕ್ತನೆ ನಿನಗಿಂತ ಉತ್ತಮರಿರುವ, ಬಲ್ಲೆ ನಿನ್ನಯ ಮನವಾ ವಿದುರ, ಬಲ್ಲೆ ನಿನ್ನಯ ಮನವಾ ವಿದುರ ವಿದುರ. ವಿದುರ ಪರಮಾತ್ಮ ನಿನ್ನ ಕೊಂಡಾಟವೂ ಆಗಿರಲಿ. ನಾನು ಬಹಳವಾಗಿ ದಣಿದು ಬಂದಿರುವೆನು. ನನಗೇನಾದರೂ ಆಹಾರವನ್ನು ನೀಡಯ್ಯ. ಪರಮಾತ್ಮ
ಸಕಲ ಪ್ರಪಂಚವನ್ನೇ ನಿಮ್ಮುದರದಲ್ಲಿ ಅಡಗಿಸಿಕೊಂಡು ಸಕಲ ಚರಾಚರ ವಸ್ತುಗಳನ್ನು ಪಾಲಿಸುತ್ತಿರುವ ನಿಮಗೆ ನಿಮ್ಮ ಅಣು ಸ್ವರೂಪಿಯಾದ ನಾನು ಏನು ತಾನೇ ಕೊಡಬಲ್ಲೆ ಪರಮಾತ್ಮ? ನನ್ನನ್ನು ಪರೀಕ್ಷಿಸುತ್ತಿರುವೆಯಾ? ವಿದುರ, ನೀನೇನು ಸಾಮಾನ್ಯನೇ? ಸರ್ವತಾ ನನ್ನನ್ನೇ ಧ್ಯಾನಿಸುತ್ತಾ 40 ವರ್ಷಗಳಿಂದ ಈ ಕುಟೀರದಲ್ಲೇ ವಾಸ ಮಾಡುತ್ತಾ ಕಾಮ ಕ್ರೋಧಾದಿಗಳಿಗೆ ಎಡೆ ಮಾಡಿಕೊಡದೆ ಆಹಾರವನ್ನು ತ್ಯಜಿಸಿ ಈ ಕ್ಷೀರದಿಂದಲೇ ಜೀವಿಸುತ್ತಿರುವ ನೀನೇನು ಸಾಮಾನ್ಯನೇ? ಪರಮಾತ್ಮ, ನನಗೆ ಬಹಳವಾಗಿ ಹಸಿವಾಗಿರುವುದು, ನನಗೇನಾದರೂ ಆಹಾರವನ್ನು ನೀಡಯ್ಯ. ಪರಮಾತ್ಮ, ಈ ನನ್ನ ದೇಹವೇ ನಿನ್ನದಾಗಿರುವಾಗ ನನ್ನ ಬಳಿ ಗೋಮಾತೆಯ ಕ್ಷೀರವನ್ನಲ್ಲದೆ ಬೇರೇನು ಇಲ್ಲವಲ್ಲ ದೇವ? ನನಗೆ ಬೇಕಾದ ಆಹಾರವೇ ಅದಲ್ವೇ? ಹಿಂದೆ ಕುಚೇಲನು ತಂದಿಟ್ಟಿದ್ದ ಅವಲಕ್ಕಿಯ ಸಾರವು ಹಬ್ಬ ಇನ್ನೂ ಬಹಳ ದಿನಗಳಿಂದ ನನ್ನ ನೆನಪಿನಲ್ಲಿ ಬರುತ್ತಿರುವುದು. ಹಿಂದೆ ಶಬರಿಯು ಭಕ್ತಿಯಿಂದ ಕಚ್ಚಿ ನೋಡಿ ಹಾರಿಸಿಟ್ಟಿದ್ದ ಹಣ್ಣಿನ ರುಚಿಯು ಹಬ್ಬ ಬಹುದಿನಗಳಿಂದಲೂ ನೆನಪಿನಲ್ಲಿ ಉಳಿದಿರುವುದು. ನಿನ್ನಲ್ಲಿಟ್ಟಿರುವ ಕ್ಷೀರವು ಅವೆರಡಕ್ಕಿಂತ ಉತ್ತಮವಾದುದಲ್ಲವೇ? ಎಲ್ಲಿ ಆ ಪಾತ್ರೆಯನ್ನು ಕೊಡು ನೋಡೋಣ. ಪರಮಾತ್ಮ, ಇದ್ದ ಹಾಲನ್ನು ಈಗ ತಾನೇ ನಿಮಗೆ ಅರ್ಪಿಸಿ ನಾನು ಸೇವಿಸಿಬಿಟ್ಟೆನಲ್ಲ ಪರಮಾತ್ಮ. ವಿದುರ, ಪರಮಾತ್ಮ, ನನಗಾಗಿ ಅರ್ಪಿಸಿದ ಮೇಲೆ ಅದರಲ್ಲಿ ಸ್ವಲ್ಪವಾದರೂ ಹಾಲಿರಬೇಕಲ್ಲವೇ? ಎಲ್ಲಿ ಆ ಪಾತ್ರೆಯನ್ನು ಕೊಡು ನೋಡೋಣ. ಪರಮಾತ್ಮ, ತೆಗೆದುಕೋ. ವಿದುರ, ಪರಮಾತ್ಮ, ನೀನೆಂತ ಸುಳ್ಳುಗಾರನಯ್ಯ? ತಳದಲ್ಲಿ ಹಾಲಿದ್ದರೂ ಹಾಲಿಲ್ಲವೆಂದು ಸುಳ್ಳು ಹೇಳ್ತಿರುವೆಯ? ಪರಮಾತ್ಮ, ಆ ಕ್ಷೀರದಿಂದ ನಿಮ್ಮ ನಾಲಿಗೆಯ ತುದಿಯೂ ಸಹಿತ ನೆನೆಯುವಂತಿಲ್ಲವಲ್ಲ ದೇವ? ವಿದುರ, ಪರಮಾತ್ಮ, ಮನೆಯಲ್ಲಿ ಭಕ್ತಿ ಎಂಬ ಕ್ಷೀರಸಾಗರವನ್ನು ಇಟ್ಟುಕೊಂಡು ಹಾಲಿಲ್ಲವೆಂದು ಸುಳ್ಳು ಹೇಳ್ತಿರುವೆಯ? ಅದು ಅಲ್ಲಿ ನೋಡು. ಆಹಾ, ದೇವಾದಿ ದೇವ ಕ್ಷೀರಸಾಗರ ಶಯನನಾದ ನೀನು ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿದೆ. ಪ್ರಥಮ ವಂದನವಯ್ಯ ಪರಮ ಪುರುಷ, ದಶವಂದನವಯ್ಯ ದಶರಥ ರಾಮನಂ ಕೋಲ್ವ, ಶತವಂದನವಯ್ಯ ಶತಪತ್ರ ನೇತ್ರದಳ ಕೃಷ್ಣ, ಸಹಸ್ರವಂದನವಯ್ಯ ಸರಸಿಜಾಕ್ಷ, ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ, ಕೋಟಿ ವಂದನವಯ್ಯ ಕೋವಿದಯರ ರಸ ಕೃಷ್ಣ, ಮುಕ್ಕೋಟಿ ವಂದನವಯ್ಯ ಮುಚುಕುಂದ ವರದ ಅಚ್ಯುತಾನಂದ ಗೋವಿಂದ. ನಮಸ್ತೆ ನಮಸ್ತೆ ನಮಃ, ನಮಸ್ತೆ ನಮಸ್ತೆ ನಮಃ. ಬೆಳಗಿದೆಯ ಮನ ಮಂದಿರದೆ. ಪರಮಾತ್ಮ, ವಿದುರ, ಬೆಳಗಿದೆಯ ಮನ ಮಂದಿರದೆ, ಹರಿಸಿದೆಯ ಅಂಧಕಾರ ಮನದೆ, ಹರಿಸಿದೆಯ ಅಂಧಕಾರ ಮನದೆ, ಬೆಳಗಿದೆಯ ಮನ ಮಂದಿರದೆ. ಪಾಲ ಕಡಲೋಳು ನಿಲೆಯಿಂದಾಡಿದ ಲೋಲ ಲೋಚನನೆ ಬಂದೆಯ ತಂದೆ, ಪಾಲ ಕಡಲೋಳು ಲೀಲೆಯಿಂದಾಡಿದ ಲೋಲ ಲೋಚನನೆ ಬಂದೆಯ ತಂದೆ, ಕಡುಶಿಲೆಯಾದ ಈ ಜಡನ ಕಡಿದು ಅರಿಯೆ, ಕಡುಶಿಲೆಯಾದ ಈ ಜಡನ ಕಡಿದು ಅರಿಯೆ, ಭವ್ಯ ಮೂರ್ತಿಯ ಮಾಡಿದೆಯ. ಪರಮಾತ್ಮ, ವಿದುರ,
ಭವ್ಯ ಮೂರ್ತಿಯ ಮಾಡಿದೆಯ ಕರುಳನ ಮೊರೆ ಕೇಳಿ ದುರುಳ ಹಿರಣ್ಯನ ಕರುಳನು ಕರುಳಲ್ಲಿ ಧರಿಸಿದೆಯ ಪರಮಾತ್ಮ ವಿದುರ ಕರುಳನ ಮೊರೆ ಕೇಳಿ ದುರುಳ ಹಿರಣ್ಯನ ಕರುಳನು ಕರುಳಲ್ಲಿ ಧರಿಸಿದೆಯ ಕರಿಯ ಮೊರೆ ಕೇಳಿ ಅರಿಯುತ್ತಾ ಬಂದು ಮಕರದ ಸಿರಿಯನ್ನು ಬಿಡಿಸಿದೆಯ ಕರಿಯ ಮೊರೆ ಕೇಳಿ ಅರಿಯುತ್ತಾ ಬಂದು ಮಕರದ ಸಿರಿಯನ್ನು ಬಿಡಿಸಿದೆಯ ಹರಿಯನಂದ ಗುಣ ರೂಪನೇ ನಿನ್ನ ಹರಿಯನಂದ ಗುಣ ರೂಪನೇ ನಿನ್ನ ಚರಣವನ್ನು ಮನದೊಳಗೆ ಜಪಿಸುತ್ತಲೇ ನಮೋ ನಾರಾಯಣ ಓಂ ನಮೋ ನಾರಾಯಣ ಓಂ ನಮೋ ನಾರಾಯಣ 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 ಬೆಳಗಿದೆಯ ಮನ ಮಂದಿರದೆ ಹರಿಸಿದೆಯ ಅಂಧಕಾರ ಮನದೆ ಬೆಳಗಿದೆಯ ಮನ ಮಂದಿರದೆ ಮನ ಮಂದಿರದೆ ಮನ ಮಂದಿರದೆ ಧನ್ಯನಾದ ಪರಮಾತ್ಮ ನಿನ್ನನ್ನು ಪಡೆದ ವಸುದೇವ ದೇವಕಿಯರೆಲ್ಲರೂ ಧನ್ಯರು ತಂದೆ ಧನ್ಯರು ವಿದುರ ಪರಮಾತ್ಮ ನಿನ್ನ ಭಕ್ತಿ ಎಂಬ ಪಾಶವು ನನ್ನನ್ನು ಇಲ್ಲಿಯವರೆಗೂ ಕರೆತಂದು ತಂದರೆ ನೀನೇನು ಸಾಮಾನ್ಯನೇ ವಿದುರ ಪರಮಾತ್ಮ ಜಗದ ಜನರ ವ್ಯಾಪಾರ ವ್ಯವಹಾರ ಅವರವರ ನಿಯಮ ಇಷ್ಟಾನುಸಾರ ವಿದುರ ಪರಮಾತ್ಮ ಗುಣಸಾಗರ ನುಡಿ ಅಮೃತಮಯ ಮಧುರ ಭಕ್ತಿಯೋ ಜಗದಿ ಅಪಾರ ನಿನ್ನ ಪ್ರೀತಿಯದುವೆ ಆಧಾರ ವಿದುರ ಗುಣಸಾಗರ ಅಮೃತಮಯ ಮಧುರ ಭಕ್ತಿಯೋ ಜಗದಿ ಅಪಾರ ನಿನ್ನ ಕೀರ್ತಿಯದುವೆ ಆಧಾರ ವಿದುರ ಪರಮಾತ್ಮ ನಿನ್ನಯ ಅನ್ಯರು ಬಲ್ಲರೆ ನಿನ್ನಯ ಅನ್ಯರು ಬಲ್ಲರೆ ಮಾನವ ಗುಣಗಂಭೀರ ಪರಮಾತ್ಮ ಅನ್ಯರು ಬಲ್ಲರೆ ಮಾನವ ಗುಣಗಂಭೀರ ಕಾಮ ಕ್ರೋಧ ಮದ ಮೋಹವ ತ್ಯಜಿಸಿ ವಿದುರ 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 ಕಾಮ ಕ್ರೋಧ ಮದ ಮೋಹವ ತ್ಯಜಿಸಿ ತೀರದಿಂದಲೇ ನೀ ಜೀವಿಸುತ್ತಿರುವೆ ಪರಮಾತ್ಮ ತೀರದಿಂದಲೇ ನೀ ಜೀವಿಸುತ್ತಿರುವೆ ನಿನಗೆ ಇರುವರೆ ವಿದುರ ನಿನ್ನಯ ಗುಣಕ್ಕೆ ಸಮಯರೇ ವಿದುರ ಪರಮಾತ್ಮ ಭಕ್ತನೆ ನಿನಗೆ ಇರುವರೆ ವಿದುರ ನಿನ್ನಯ ಗುಣಕ್ಕೆ ಸಮನಿಹರೇ ನರಿಯದೆ ಪಾಮರನಂತೆ ವಿದುರ ಪರಮಾತ್ಮ ನರಿಯದೆ ಪಾಮರನಂತೆ ವಿದುರ
ಸಾಗರ ನುಡಿ ಅಮೃತಮಯ ಮಧುರ ಭಕ್ತಿಯು ಜಗದಿ ಅಪಾರ ನಿನ್ನ ಕೀರ್ತಿಯಾಗುವೆ ಆಧಾರ ವಿದುರ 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 ಪರಮಾತ್ಮ, ನಾನೀಗಲೇ ನನ್ನ ಸೋದರತೆಯಾದ ಕುಂತಿದೇವಿಯನ್ನು ನೋಡಿಕೊಂಡು ಹಾಗೆಯೇ ದುರ್ಯೋಧನ ನಾನು ಈಗಲೇ ದುರ್ಯೋಧನ ದುರ್ಯೋಧನನ ಬಳಿಗೆ ದೂತನಂತೆ ಹೋಗುವೆನು. ಅಲ್ಲಿ ಒಂದು ವಿಚಿತ್ರವೂ ನಡೆಯುವುದು. ಅಲ್ಲಿಗೆ ನೀನು ನಿನ್ನ ಶಿವಧನಸನ್ನು ತೆಗೆದುಕೊಂಡು ಬರುವೆಯಾ? ಹೋಗೋಣ. ಆಗಬಹುದು, ನಡೆ ಪರಮಾತ್ಮ, ಹೋಗೋಣ. ಬ್ರಹ್ಮಾಂಡ ದೇಶಂ ಭುವಿಯೋ ಭಕ್ತ ಪರಿಪಾಲಿತೋ ಸಪ್ತಾದಿ ಮುನಿ ವಂದಿತೋ ದಾನವಕುಲ ವಿನಾಶಿತೋ ದಾನವಕುಲ ವಿನಾಶಿತೋ ಸಾಗರ ಶಯನ ಸಾಗರ ಶಯನ ಮುರುಳೇಧರ ಕರುಣಾಕರ ಪಾಲಿಸೋ ಶ್ರೀಧರ ಮುರುಳೇಧರ ಕರುಣಾಕರ ಪಾಲಿಸೋ ಶ್ರೀಧರ ಸಾಗರ ಶಯನ ಸ್ಥಿರ ಸಾಗರ ಶಯನ ನವಕೋಟಿ ನಾಮದ ನಾರಾಯಣ ನವಕೋಟಿ ನಾಮದ ನಾರಾಯಣ ನರವೇಷಧರ ಹರಿ ಪಾರಾಯಣ ನರವೇಷಧರ ಹರಿ ಪಾರಾಯಣ ಬಣ್ಣಿಸಲಹುದೇ ನಿನ್ನಯ ನಾಮವ ಬಣ್ಣಿಸಲಹುದೇ ನಿನ್ನಯ ನಾಮವ ಮನ್ನಿಸಿ ಕಾಪಾಡು ಗುಣಧಾಮ ಮನ್ನಿಸಿ ಕಾಪಾಡು ಗುಣಧಾಮ ಸಾಗರ ಶಯನ ಸ್ಥಿರ ಸಾಗರ ಶಯನ ವಾಮನ ರೂಪದ ಬಲಿಹರ ವಾಮನ ರೂಪದ ಬಲಿಹರ ನಿನ್ನ ನಾಮ ಬಿದೆಯವು ಬಲು ಹಮರ ನಿನ್ನ ನಾಮ ಬಿದೆಯವು ಬಲು ಹಮರ ರಾಮನೊಳ್ಳುನೆ ಕರುಣೆಯ ತೋರಿ ಪರಮಾತ್ಮ ಪಾಮರನೊಳ್ಳುನೆ ಕರುಣೆಯ ತೋರಿ ತಾಮಸನಿಗಿದ ದಾಮೋದರ ತಾಮಸನಿಗಿದ ದಾಮೋದರ ಸಾಗರ ಶಯನ
ಸಾಗರ ಶಯನ ಮುರುಳೀಧರ ಕರುಣಾಕರ ಪಾಲಿಸೋ ಶ್ರೀಧರ ಮುರುಳೀಧರ ಕರುಣಾಕರ ಪಾಲಿಸೋ ಶ್ರೀಧರ ಸಾಗರ ಶಯನ ಸ್ಥಿರ ಸಾಗರ ಶಯನ ಸಾಗರ ಶಯನ ಸ್ಥಿರ ಸಾಗರ ಶಯನ ಸಾಗರ ಶಯನ ಸ್ಥಿರ ಸಾಗರ ಶಯನ ಸ್ಥಿರ ಸಾಗರ ಶಯನ